फ्रेंड्स नमस्ते वेलकम टू हेमस वेज किचन इवत ना शुक्रवार पूजे हेंगंत नोड़ अरे सरल रीतली शुक्रवार पूजे हेंको अंत नोड़ बनी इू रेग्युर्तर बिग्नर्स स्वल्प डौट्स हाँ नानूरी वीडियो बनी शुक्रवार पूजे ना सरल हेंगंत नोड़ मोदी फस्ट नावे शुक्रवार दिवस स्नान मुगसी आदमे तुलसी कट्टे तुलसी बृंदावन हाँ अरे पाटली इटिर्ती इटिरली आ जगह ना फस्टू शुचिगोल्सु स्नानीरे ना तुलसियने मुटोद आ रीतिबार्ड अब मने के तुम अमंगलकर आगे मत आ जगह ना चिखदादू आगे वो रंगोलिया अली स्थल कड़मे पर्वा चिखदी वो रंगोलिया हाकद्रे तुम वाले तुम लक्षण का ದಿನಾಗ್ಲೂ ಈ ರೀತಿ ಮಾಡಕಾಗಲಿಲ್ಲ ಅಂದ್ರೂ ಶುಕ್ರವಾರದತ್ತು ಮಾತ್ರ ಆದ್ರೂ ಈ ರೀತಿ ಮಾಡಿದ್ರೆ ಮನೆಗೆ ತುಂಬಾ ಹಿತಕರ ಯಾಕಂದ್ರೆ ತುಳಸಿ ಅನ್ನೋದು ಮನೆಗೆ ಒಂದು ಲಕ್ಷ್ಮಿ ಇದ್ದಂಗೆ ಅದಕ್ಕಾಗಿ ಆ ಜಾಗವನ್ನ ನಾವು ತುಂಬಾ ಶುಭ್ರವಾಗಿ ಇಟ್ಕೋಬೇಕು ಅಷ್ಟೇ ಈ ರೀತಿ ಚಿಕ್ಕದಾಗಿ ಒಂದು ರಂಗೋಲಿ ಹಾಕಿದಿನಿ ರಂಗೋಲಿ ಹಾಕಿದ ಮೇಲೆ ನಾವು ತುಳಸಿಗೆ ಅರಿಶಿನ ಕುಂಕುಮವನ್ನ ಇಡಬೇಕಾಗುತ್ತೆ ನೋಡಿ ಫಸ್ಟ್ ತುಳಸಿಯ ಆ ಕಾಂಡ ಇರತಲ್ಲ ಅಲ್ಲೆಲ್ಲ ಅರಿಶಿನ ಕುಂಕುಮ ಇಡ್ತೀನಿ ಮತ್ತೆ ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ ಅಂತ ನಾನು ಈ ಎಲೆಗಳು ಕೂಡ ಒಂದು 5 ಎಲೆಗಂಗೆ ಅರಿಶಿನ ಇಟ್ಟು ಅದಕ್ಕೆ ಕುಂಕುಮವನ್ನ ಇಡ್ತೀನಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನೋಡಿ ನಾವು ಈ ತುಳಸಿ ಇರೋ ಜಾಗವನ್ನ ಶುಭ್ರಗೊಳಿಸಿ ಒಂದು ರಂಗೋಲಿ ಹಾಕಿ ಅರಿಶಿನ ಕುಂಕುಮ ಇಟ್ಟು ಹೂವು ಇಟ್ರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದ್ರೆ ಮನೆ ಒಳಗಡೆ ಎಂಟ್ರಿ ಆಗುವಾಗ ನಮಗೆ ಒಂದು ಪಾಸಿಟಿವ್ ಎನರ್ಜಿ ಬಂದಂಗ ಇರುತ್ತೆ ತುಂಬಾ ಲಕ್ಷಣವಾಗಿರುತ್ತೆ ನೋಡಿ ಅಷ್ಟೇ ಅರಿಶಿನ ಕುಂಕುಮ ಇಟ್ಟು ಹೂವು ಒಂದು ಇಟ್ಟಿದ್ದೀನಿ ನೋಡಿ ಹೊಸ್ತಿಲನ್ನ ಚೆನ್ನಾಗಿ ಈ ರೀತಿ ನೀರು ಹಾಕಿ ಚೆನ್ನಾಗಿ ತೊಳೆದು ನಾನು ಎರಡು ಕಡೆ ಅರಿಶಿನ ಕುಂಕುಮ ಇಟ್ಟಿದ್ದೀನಿ ಹೊಸಿಲಿಗೆ ಕೂಡ ನಾನು ಅರಿಶಿನವನ್ನ ಹಚ್ಚಿದ್ದೀನಿ ಅದೇ ಸರಿಯಾಗಿ ಕಾಣಿಸ್ತಾ ಇದೆಯೋ ಇಲ್ಲ ಗೊತ್ತಿಲ್ಲ ನಿಮಗೆ ಈಗ ಅದಕ್ಕೆ ರಂಗೋಲಿಯನ್ನ ಹಾಕ್ತೀನಿ ಹೊಸಿಲಿಗೆ ಆ ಕಡೆ ಈ ಕಡೆ ಸ್ವಲ್ಪ ಸ್ವಲ್ಪ ಕಪ್ಪಗಾಗಿ ಮಚ್ಚೆಗಳಾಗಿರೋದು ಅದು ನಾನು ಈ ಕಾರ್ತಿಕ ಸೋಮವಾರಗಳಾಗಲಿ ಇಲ್ಲಾಂದ್ರೆ ಶ್ರಾವಣ ಮಾಸಕ್ಕೆಲ್ಲ ದಿನಾಗ್ಲೂ ದೀಪ ಇಡ್ತೀನಲ್ಲ ಅದಕ್ಕೋಸ್ಕರ ಆ ರೀತಿ ಕಪ್ಪಗಾಗಿದೆ ಅದು ಮುಚ್ಚಿದ್ರೂ ಹೋಗಿಲ್ಲ ಮಿಕ್ಕಿದ್ರೆ ನೋಡಿ ತುಂಬ ಶುಭ್ರವಾಗಿ ಇದೇ ರೀತಿ ಹೊರಗಿನ ಹೊಸಿಲಿಗೆ ಯಾವ ರೀತಿ ನಾವು ಅರಿಶಿನ ಕುಂಕುಮ ಇಟ್ಟು ರಂಗೋಲಿ ಹಾಕಿ ಹೂವು ಹಾಕ್ತೀವೋ ಸೇಮ್ ಅದೇ ರೀತಿ ನಾವು ದೇವ್ರ ಮನೆದಿರತ್ತಲ್ಲ ಆ ಹೊಸಿಲಿ ಕೂಡ ಅದೇ ರೀತಿ ನಾವು ಅರಿಶಿನ ಇಟ್ಟು ಕುಂಕುಮ ಇಟ್ಟು ಸೇಮ್ ಅದೇ ರೀತಿ ನಾವು ಒಂಥರ ತುಂಬಾ ಲಕ್ಷಣವಾಗಿ ಕಾಣಿಸುತ್ತೆ ಶುಕ್ರವಾರದತ್ತು ನಾವು ಈ ರೀತಿ ಮಾಡೋದು ಲಕ್ಷ್ಮಿ ಬರಕ್ಕೆ ಕೂಡ ಒಂದು ದಾರಿ ಆಗುತ್ತೆ ಈ ರೀತಿ ನಾವು ಲಕ್ಷಣವಾಗಿ ಮನೆಯನ್ನು ಶುಕ್ರವಾರದತ್ತು ಚೆನ್ನಾಗಿ ಅಲಂಕರಿಸಿಕೊಂಡು ನಾವು ಚೆನ್ನಾಗಿ ಲಕ್ಷಣವಾಗಿ ಇರಬೇಕು ಶುಕ್ರವಾರದ ದಿವಸ ಇದನ್ನ ಪೂಜೆ ರೆಡಿ ಮಾಡೋಣ ಬನ್ನಿ ಪಂಚಪಾತ್ರೆ ಉದ್ರಾಣಿಯಲ್ಲಿ ನೀರು ಡೈಲಿ ಚೇಂಜ್ ಮಾಡಬೇಕು ಮತ್ತೆ ಈ ಕಲಶದಕ್ಕೆ ಒಂದು ಬಿಲ್ವದೆಲೆ ಶುಕ್ರವಾರ ಶುಕ್ರವಾರ ಚೇಂಜ್ ಮಾಡ್ಕೊಂತೀನಿ ಮತ್ತೆ ಈ ಲಕ್ಷ್ಮಿ ಮುಂದೆ ಚಿಕ್ಕದೊಂದು ಈ ರೀತಿ ತಟ್ಟೆಯಲ್ಲಿ ಅಕ್ಕಿಯನ್ನ ಇಟ್ಟು ಅದಕ್ಕೆ ಈ ರೀತಿ ನನ್ನತ್ರ ಒಂದು ಚಿಕ್ಕದೊಂದು ಲಕ್ಷ್ಮಿ ಇದೆ ಅದನ್ನ ಒಂದೊಂದು ವಾರನು ಈ ಅಕ್ಕಿ ಪ್ಲೇಟಲ್ಲಿ ಅಕ್ಕಿಯನ್ನ ಚೇಂಜ್ ಮಾಡಿ ಲಕ್ಷ್ಮಿಯನ್ನ ಚೆನ್ನಾಗಿ ತೊಳೆದು ಮತ್ತೆ ಹೊಸದಾಗಿ ನಾವು ಅರಿಶಿನ ಕುಂಕುಮ ಇಟ್ಟು ಈ ರೀತಿ ಪೂಜೆ ಮಾಡ್ಕೋಬೇಕು ಶುಕ್ರವಾರ ಶುಕ್ರವಾರ ಮಾತ್ರ ಚೇಂಜ್ ಮಾಡಬೇಕು ಚೇಂಜ್ ಮಾಡಿ ಆದ್ಮೇಲೆ ಒಂದು ತುಳಸಿ ದಳವನ್ನು ದೇವರ ಮುಂದೆ ಇಡಬೇಕು ಪೂಜೆ ಎಲ್ಲ ಆದ್ಮೇಲೆ ಲಾಸ್ಟ್ ಅಲ್ಲಿ ಈ ಲಕ್ಷ್ಮಿಗೆ ನಾನು ಅರ್ಚನೆಯನ್ನು ಮಾಡೋದು ತೋರಿಸ್ತೀನಿ ಹೂವ ಎಲ್ಲ ಹೊರಗಿಂದ ತರಿಸಿಲ್ಲ ಎಲ್ಲ ಮನೆಯಲ್ಲೇ ಬಿಟ್ಟಿರುವಂತ ಹೂವನ್ನು ನಾನು ಎಲ್ಲ ಕಿತ್ಕೊಂಡು ಬಂದು ದೇವರಿಗೆ ಇಡ್ತಾ ಇದ್ದೀನಿ ಕೃಷ್ಣನಿಗೆ ತುಳಸಿ ಅಂದ್ರೆ ತುಂಬಾ ಇಷ್ಟ ಅದಕ್ಕಾಗಿ ದಿನಾಗ್ಲೂ ನಮ್ಮ ಎಕ್ಸ್ಟ್ರಾ ಗಿಡಗಳು ಹಾಕಿಟ್ಟಿದ್ದೀನಿ ತುಳಸಿದು ಆ ಗಿಡದಲ್ಲಿ ನಾನು ತುಳಸಿಯನ್ನು ತಂದು ಡೈಲಿ ಕೃಷ್ಣನಿಗೆ ಇಡ್ತೀನಿ ಪ್ರಸಾದವಾಗಿ ನಾವು ಡೈಲಿ ನೈವೇದ್ಯ ಎಲ್ಲ ಮಾಡೋಕ್ಕಾಗಲ್ಲ ಸ್ಪೆಷಲ್ ಡೇಸ್ ಅಲ್ಲಿ ನೈವೇದ್ಯ ಮಾಡಿ ಇಡ್ತೀನಿ ಮಿಕ್ಕಿದ ದಿವಸಗಳಲ್ಲೆಲ್ಲ ಮನೆಯಲ್ಲಿ ಫ್ರೂಟ್ಸ್ ಯಾವಾಗಲೂ ಇರುತ್ತೆ ಫ್ರೂಟ್ಸ್ ಇಡ್ತೀನಿ ಫ್ರೂಟ್ಸ್ ಇಲ್ಲಾಂದ್ರೆ ಡ್ರೈ ಫ್ರೂಟ್ಸ್ ಅನ್ನು ಇಟ್ಟು ನಾವು ಪೂಜೆ ಮಾಡ್ಕೋಬೇಕು ಈ ಪಂಚಪಾತ್ರ ಉದ್ರಾಣಿಯಲ್ಲಿ ನೀರು ಇಟ್ಟಿರ್ತೀವಲ್ಲ ಅದರಲ್ಲಿ ತುಳಸಿ ದಳ ಒಂದಾದರೂ ಆಗಬೇಕು ತುಳಸಿ ಎಲೆ ಆ ರೀತಿ ದೇವರಿಗಾಗಿ ಈಗ ನಾವು ಫಸ್ಟ್ ಪೂಜೆ ಮಾಡೋಕ್ಕೆ ಮುಂಚೆ ಯಾವಾಗಲೂ ದೇವರ ಮನೆಯನ್ನು ಶುಭ್ರಗೊಳಿಸ್ಕೊಂಡು ಹೂವು ಇಡಬೇಕು ನೀರು ಇಡಬೇಕು ಮತ್ತು ನೈವೇದ್ಯವಾಗಿ ಏನಾದರೂ ಮಾಡಿಟ್ರೆ ಸರಿ ಇಲ್ಲಾಂದರೆ ಫ್ರೂಟ್ಸ್ ಇಡಬೇಕು ಅದಾದಮೇಲೆ ದೀಪವನ್ನು ನಾವು ಬೆಳಗಿಸಬೇಕು
ದೀಪ ಬೆಳಗಿಸಿ ಆದಮೇಲೆ ಶುಕ್ರವಾರದತ್ತು ಮಾತ್ರ ನಾನು ಮನೆಯಲ್ಲಿ ಸಾಂಬ್ರಾಣಿಯನ್ನು ಹಾಕ್ತೀನಿ. ತುಂಬಾ ಶ್ರೇಷ್ಠ ಇದು. ಮನೆಯಲ್ಲಿ ಏನಾದರೂ ನೆಗೆಟಿವ್ ಎನರ್ಜಿ ಇದ್ದರೂ ಇದು ನಮಗೆ ದೂರಗೊಳಿಸುತ್ತೆ. ಅದಕ್ಕಾಗಿ ನಾವು ವಾರದಲ್ಲಿ ಒಂದು ಸರಿ ಆದರೂ ಈ ರೀತಿ ನಾವು ಸಾಂಬ್ರಾಣಿ ಹಾಕಬೇಕು ಮನೆಗೆಲ್ಲ. ದೇವರಿಗೆ ತೋರಿಸಿ ಈ ಸಾಂಬ್ರಾಣಿ ಮನೆಗೆಲ್ಲ ನಾವು ಸಾಂಬ್ರಾಣಿ ತೋರಿಸಬೇಕಾಗುತ್ತೆ. ಹೊಗೆಯನ್ನ ತುಳಸಿಗಾದ್ಮೇಲೆ ನಾವು ಸೂರ್ಯನಿಗೆ ಪೂಜೆ ಮಾಡಬೇಕಾಗುತ್ತೆ. ಶುಕ್ರವಾರ ಮಾತ್ರ ನಾವು ದೇವರಿಗೆ ಕಾಯನ್ನು ಒಡಿತೀವಿ. ಕಾಯಿ ಒಡೆದಾದ್ಮೇಲೆ ನಾವು ಕರ್ಪೂರವನ್ನ ಹಂಚಿ ಒಂದ್ಸರಿ ಆರತಿ ತೆಗೆದಿಟ್ಟಿದ್ದೀವಿ. ಶುಕ್ರವಾರ ದಿವಸ ನಾನು ಈ ರೀತಿ ಒಂದು ಚಿಕ್ಕ ತಟ್ಟೆಯಲ್ಲಿ ಅಕ್ಕಿ ಇಟ್ಟು ದೇವರಿಗೆ ದೇವರನ್ನ ತೊಳೆದು ಚೆನ್ನಾಗಿ ಅರಿಶಿನ ಕುಂಕುಮ ಇಟ್ಟು ತುಳಸಿ ಇಡ್ತೀನಿ. ಮತ್ತೆ ಕುಂಕುಮ ಅರ್ಚನೆ ಮಾಡ್ತೀನಿ. ಇಪ್ಪತ್ತೊಂದು ಸರಿ ನಾವು ಓಂ ಶ್ರೀ ವೈಭವ ಲಕ್ಷ್ಮೀ ನಮಃ ಅಂತ ಹೇಳಿಬಿಟ್ಟು ನಾವು ಕುಂಕುಮವನ್ನು ಅರ್ಚನೆ ಮಾಡಬೇಕಾಗತ್ತೆ ದೇವರಿಗೆ. ಓಂ ಶ್ರೀ ವೈಭವ ಲಕ್ಷ್ಮೀ ನಮಃ, ಓಂ ಶ್ರೀ ವೈಭವ ಲಕ್ಷ್ಮೀ ನಮಃ, ಓಂ ಶ್ರೀ ವೈಭವ ಲಕ್ಷ್ಮೀ ನಮಃ. ಈಗ ಪೂಜೆ ಎಲ್ಲ ಮುಗೀತು. ಶುಕ್ರವಾರದ ಪೂಜೆ ನಾವು ಧ್ಯಾನ ಮಾಡೋಂಗಿದ್ರೆ ಧ್ಯಾನ ಮಾಡ್ಬೋದು, ನಾನು ಮಾಡ್ತೀನಿ. ಅದಕ್ಕೂ ಮುಂಚೆ ಮಾಡಿದ್ರೆ ಇರೋರು ಏನು ಮಾಡಬೇಕಂದ್ರೆ, ಶುಕ್ರವಾರ ಶುಕ್ರವಾರ ನಾವು ಪೂಜೆ ಮುಗಿದ್ಮೇಲೆ ಅರಿಶಿನ ಕುಂಕುಮ ನಮ್ಮ ಮಾಂಗಲ್ಯಕ್ಕೆ ಇಟ್ಕೋಬೇಕಾಗತ್ತೆ. ಫಸ್ಟು ಅರಿಶಿನ ಕುಂಕುಮ ತಗೊಂಡು ನಾವು ಅರಿಶಿನ ಕುಂಕುಮನ ದೇವಿಯವರ ಪಾದಕ್ಕೆ ಮುಟ್ಟಿಸಿ ಮತ್ತೆ ನಾವು ಅದನ್ನು ಮಾಂಗಲ್ಯಕ್ಕೆ ಇಟ್ಕೋಬೇಕಾಗತ್ತೆ. ಈ ರೀತಿ ನಾವು ಅರಿಶಿನ ಕುಂಕುಮವನ್ನ ದೇವಿಯ ಪಾದಕ್ಕೆ ಮುಟ್ಟಿಸಿ ಮತ್ತೆ ನಮ್ಮ ಮಾಂಗಲ್ಯಕ್ಕೆ ಇಡೋದ್ರಿಂದ ನಮ್ಮ ಮಾಂಗಲ್ಯದ ಬಲ ಹೆಚ್ಚಿಸುತ್ತೆ ಅಂತ ನಮ್ಮ ದೊಡ್ಡವರು ಹೇಳಿರೋದನ್ನ ನಾವು ಹಂಗೆ ಮಾಡ್ತಾ ಇದ್ದೀವಿ. ನೀವು ಈ ರೀತಿ ಫಾಲೋ ಮಾಡಿ, ತುಂಬಾ ಒಳ್ಳೇದಾಗತ್ತೆ. ಇವತ್ತಿನ ಶುಕ್ರವಾರದ ಪೂಜೆ ಈ ರೀತಿಯಾಗಿ ನಮ್ದು ಮುಗೀತು. ನೋಡಿ, ಇಂದಿನ ಶುಕ್ರವಾರದ ಪೂಜೆ ತುಂಬಾ ಚೆನ್ನಾಗಿ ಮುಗೀತು. ನೀವು ನೋಡಿರ್ತೀರಾ, ನಿಮಗೂ ಏನಾದರೂ ಡೌಟ್ಸ್ ಇದ್ದರೆ ಕೇಳಿ. ಈ ವಿಡಿಯೋ ನಿಮ್ಗೆ ಹಿಡಿಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಥ್ಯಾಂಕ್ ಯು.